ನೀವು ಈಚೀಚೆಗೆ ನಟರುಗಳನ್ನ ನೋಡಬೇಕು, ಕ್ಲೋಸಪ್ ಫ್ರೇಮಲ್ಲಿ ಜಾಸ್ತಿ ಆಕ್ಟರ್ ಮಾಡಕ್ಕೆ ಹೋಗಲ್ಲ, ಸುಮ್ಮನೆ ತಾಪತ್ರ ಯಾಕೆ ಸರ್, ಲಾಂಗ್ ಶಾಟ್ ಇಟ್ಬಿಡು. ಆಮೇಲೆ ಯಾವ ಯಾವ ಫ್ರೇಮ್ ಕೂಡ ಸ್ಕ್ರೀನ್ ಮೇಲೆ ಒಂದು ಸೆಕೆಂಡು, ಎರಡು ಸೆಕೆಂಡು, ಐದು ಸೆಕೆಂಡು, ಮೂರು ಸೆಕೆಂಡ್ ಚಕ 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 ಹೋಗ್ತಿರ್ತವೆ. ಒಂದು ಫ್ರೇಮಲ್ಲಿ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಆಕ್ಟ್ ಮಾಡಲ್ಲ. ರಾಜ್ಕುಮಾರ್ ಅವ್ರನ್ನ ಅಣು ಅಣುವಾಗಿ ಅರ್ಥ ಮಾಡ್ಕೊತ ಹೋಗ್ತಿದ್ರೆ ಇದು ಯಾವ ಪರ್ವತನಪ್ಪ ಇದು, ಕನ್ನಡ ನಾಡು ಇಂಥ ಪುಣ್ಯಾತ್ಮನನ್ನು ಹುಟ್ಟಿಸ್ಕೊಬಿಡ್ತಲ್ಲ ಅಂತ ಅನ್ಸುತ್ತೆ. ರಾಜ್ಕುಮಾರ್ ನನ್ನ ಕನ್ನಡದ ಮೇಷ್ಟ್ರು ಅಂತ ಇಲ್ಲಿ ಒಂದು ಪ್ರಬಂಧ ಬರೆದಿದ್ದೆ ನಾನು. ನನ್ನ ಕನ್ನಡ ಹೇಳ್ಕೊಟ್ಟವರು, ಕನ್ನಡ ಹೆಂಗೆ ಮಾತಾಡಬೇಕು ಅಂತ ಹೇಳ್ಕೊಟ್ಟವರು ಅಂತ. ನಾನು ಆವಾಗವಾಗ ಶ್ರೀಧರಮೂರ್ತಿಗಳ ಹತ್ರ, ನಮ್ಮ ಮಂಜುನಾಥ್ ಅವರು, ನನಗೆ ಮಾತಾಡಕ್ಕೆ ಆಸೆ, ಇವ್ರು ಬ್ಯುಸಿ ಸಿಗಲ್ಲ. ಹಾಡುಗಳ ಬಗ್ಗೆ ಶ್ರೀಧರಮೂರ್ತಿ ಅವರು ಮಾತಾಡುವಂಥ ಮಾತುಗಳನ್ನ ಕೇಳಿದಾಗೆಲ್ಲ ನನಗೆ ಎಷ್ಟಪ್ಪ ಇವರು ವಿದ್ವತ್ತು ಅಂತ ಅನಿಸುತ್ತೆ. ನಾದಮಯದ ಬಗ್ಗೆ ಇಲ್ಲೋ ಶ್ರೀಧರಮೂರ್ತಿ ಅವರು ಮಾತಾಡಿದ್ರು, ಅವ್ರು ಇನ್ನೂ ಯಮರಂಗರಾವ್ ಬಗ್ಗೆ ಮಾತಾಡಿಲ್ಲ ನೀವಿನ್ನು. ಆ ನಾದಮಯ ಹಾಡುಗಳಲ್ಲಿ, ಹಾಡಿನಲ್ಲಿ ಒಬ್ಬ ನಟನಾಗಿರುವ ವ್ಯಕ್ತಿ, ಅದು ತೋಡಿ ಬೇಸ್ಡ್ ರಾಗ, ಅದು ಆದರೆ ಒಂದೇ ರಾಗ ಇಲ್ಲ, ಹಲವಾರು ರಾಗಗಳಿವೆ. ಆಮೇಲೆ ಒಂದೇ ಸ್ಥಾಯಿಯಲ್ಲಿ ಹಾಡೋದಿಲ್ಲ, ಹಲವಾರು ಸ್ಥಾಯಿಗಳಲ್ಲಿ ಹಾಡ್ತಾರೆ, ಮಂದ್ರದಲ್ಲಿ, ಮಧ್ಯಮದಲ್ಲಿ, ತಾರಸ್ಥಾಯಿಯಲ್ಲಿ ಎಲ್ಲ ಹಾಡಬೇಕು. ಬಟ್ ಒಂದು ದನಿ ನೀವು ಹಾಡುಗಳನ್ನು ಕೇಳೋ ಸಂಸ್ಕಾರ ಇದ್ದರೆ ಅದೆಷ್ಟು ಲೀಲಾಜಾಲವಾಗಿ ಎಲ್ಲ ಕಡೆ ಸಂಚರಿಸುತ್ತೆ ನೋಡಿ, ಎಷ್ಟು ಲೀಲಾಜಾಲವಾಗಿ ಎಲ್ಲ ಕಡೆ ಸಂಚರಿಸುತ್ತೆ. ಅದು ತುಂಬ ಚೆನ್ನಾಗಿ ಟೇಮ್ ಮಾಡಿಲ್ಲದಿದ್ರೆ, ಸಂಸ್ಕಾರ ಮಾಡಿಲ್ಲದಿದ್ರೆ ಅದನ್ನಿಗೆ ಸಾಧ್ಯ ಇಲ್ಲ. ಅದು ಆಮೇಲೆ ಹಾಗೆ ಮಾಡುವಾಗಲೂ ಆ ಭಕ್ತಿ ಇದೆಯಲ್ಲ, ಆಮೇಲೆ ಆ ಪ್ರಕೃತಿಯನ್ನು ಕಂಡ ರೋಮಾಂಚನ ಇದೆಯಲ್ಲ, ಆ ಭಾವವೂ ವ್ಯಕ್ತವಾಗಬೇಕು. ಶುದ್ಧವಾಗಿ ಬರೀ ಹಾಡೋದೇ ಅಲ್ಲ, ಎಲ್ಲ ಸ್ವರಸ್ಥಾನಗಳು ಸರಿಯಾಗಿ ಕೂತ್ಕೊಳ್ಳೋದೇ ಅಲ್ಲ ಸಂಗೀತ ಅಂದರೆ. ನಾವು ಮನೋಧರ್ಮ ಅಂತೀವಲ್ಲ, ಅಂದರೆ ಅದರ ಜೊತೆಗೆ ಆ ಭಾವಸ್ಫುರಣೆ ಕೂಡ ಆಗಬೇಕು. ಅದಕ್ಕೆ ನಾನು ಹಿಂದಿನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ರಾಜ್ಕುಮಾರ್ ನನಗೆ ಒಂದು ದೊಡ್ಡ ಭಾವ ಸಂಪನ್ಮೂಲ ಮತ್ತು ಒಂದು ದೊಡ್ಡ ಭಾಷಾ ಸಂಪನ್ಮೂಲ. ಈಸ್ ಎನ್ ಎಮೋಷನಲ್ ರಿಸೋರ್ಸ್ ಆ್ಯಂಡ್ ಎ ಲಿಂಗ್ವಿಸ್ಟಿಕ್ ರಿಸೋರ್ಸ್ ಆಸ್ ವೆಲ್. ಒಂದು ಭಾಷಾ ಸಂಪನ್ಮೂಲ. ಹಾಡನ್ನು ಎಷ್ಟು ಭಾವ ತುಂಬಿ ಹಾಡಬೇಕು. ಕಪ್ಪಲೆ ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು, ಇಂದ ಇಳಿಯಲ್ಲ ಅವ ಹೆಂಗೆ ಇದೆಯಲ್ಲ, ಹಸಿವು ನಿದ್ದೆ ಕೋಪ ತಾಪ ನಿನಗೂ ಇದೆ, ನಿನ್ನಂತ ರೋಷ ವೇಷ ನನಗೂ ಇದೆ, ಈ ನಿಜವನ್ನು ಹರಿತಾಗ ಎಣ್ಣಾಗುವೆ ಇಲ್ಲ ಮಣ್ಣು ತಿನ್ನುವೆ. ಈ ಈ ವ್ಯಂಗ್ಯ ತರೋದಿದೆಯಲ್ಲ ಹಾಡುಗಳಲ್ಲಿ, ಎಲ್ರಿಗೂ ಸಾಧ್ಯ ಇಲ್ಲ ಸರ್, ಎಲ್ರಿಗೂ ಸಾಧ್ಯ ಇಲ್ಲ. ನಾನು ಹರಿಹರ ಪೂಜ್ಯಪುರ ಮಂಜುನಾಥ್ ಅವ್ರ ಜೊತೆ ಕವಿರತ್ನ ಕಾಳಿದಾಸದ ಒಂದು ಒಂದು ಸೀನ್ ನೋಡ್ಬಿಟ್ಟು ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ. ನೀವು ದಯವಿಟ್ಟು ಇನ್ನೊಂದ್ಸಲ ನೋಡಿ, ಯೂಟ್ಯೂಬಲ್ಲಿ ಸಿಗುತ್ತೆ. ಅದೆಷ್ಟು 16 ನಿಮಿಷನೋ 17 ನಿಮಿಷನೋ ಇದೆ ಕವಿರತ್ನ, ಸಾರಿ, ಬಬ್ರುವಾಹನದ ಕೊನೆಯ ದೃಶ್ಯ. ಅದು ಎಲ್ಲಿಂದ ಶುರು ಆಗುತ್ತೆ, ವೃಷಕೇತು ಪ್ರಸಂಗದಿಂದ ಶುರು ಆಗುತ್ತೆ. ಅಲ್ಲಿಂದ ಶುರುವಾಗಿ ಕೊನೆಯ ತನಕ, ಕೊನೆಯ ಒಂದು ಸುಮಾರು ಒಂದು 20 ನಿಮಿಷ, ಅಲ್ಲಿ ಮೋಹನ್ ಕಾಮಾಕ್ಷಿ ಅವರು ಈ ವಿಷಯದಲ್ಲಿ ಭಾಳ ಎಕ್ಸ್ಪರ್ಟ್, ಅವ್ರಿಗೆ ಗೊತ್ತಾಗುತ್ತೆ ಚೆನ್ನಾಗಿ ಹೇಳೋಕ್ಕೆ. ಬಹುಪಾಲು ಕ್ಯಾಮ್ರಾ ರಾಜ್ಕುಮಾರ್ ಕ್ಲೋಸಪ್ಪಲ್ಲೇ ಇದೆ ಅಲ್ವಾ ಸರ್, ಭಾಳ ಫ್ರೇಮ್ಗಳು ಕ್ಲೋಸಪ್ ಫ್ರೇಮಲ್ಲಿ ಇವೆ. ನೀವು ಈಚೀಚೆಗೆ ನಟರುಗಳನ್ನ ನೋಡಬೇಕು, ಕ್ಲೋಸಪ್ ಫ್ರೇಮಲ್ಲಿ ಜಾಸ್ತಿ ಆಕ್ಟರ್ ಮಾಡಕ್ಕೆ ಹೋಗಲ್ಲ, ಸುಮ್ಮನೆ ತಾಪತ್ರ ಯಾಕೆ ಸರ್, ಲಾಂಗ್ ಶಾಟ್ ಇಟ್ಬಿಡು. ಆಮೇಲೆ ಯಾವ ಯಾವ ಫ್ರೇಮ್ ಕೂಡ ಸ್ಕ್ರೀನ್ ಮೇಲೆ ಒಂದು ಸೆಕೆಂಡು, ಎರಡು ಸೆಕೆಂಡು, ಐದು ಸೆಕೆಂಡು, ಮೂರು ಸೆಕೆಂಡ್ ಚಕ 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 ಹೋಗ್ತಿರ್ತವೆ. ಒಂದು ಫ್ರೇಮಲ್ಲಿ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಆಕ್ಟ್ ಮಾಡಲ್ಲ, ಕಷ್ಟ. ಈ ಭಕ್ತ ಕುಂಬಾರದಲ್ಲಿ ಹಲೋಜಿನ ರಾಮಕುಮಾರ್ ಅವರು ಹೇಳಿದ್ದು ಅಂತ ಕಾಣಿಸುತ್ತೆ, ಈ ಅವರು ವಿಠಲನ್ನ ಹುಡ್ಕೊಂಡು ಬರ್ತಾರಲ್ಲ ಮನೆಯಲ್ಲಿ, ಎಲ್ಲಿ ಮರೆಯಾದೆ ವಿಠಲ ಏಕೆ ದೂರಾದೆ ಅಂತ ಹಾಡು ಹೇಳೋದಕ್ಕೆ ಮುಂಚೆ ಮನೆಯೆಲ್ಲ ಹುಡುಕ್ಬಿಡ್ತಾರೆ. ಮನೆಯೆಲ್ಲ ಹುಡುಕುವಾಗ ಕ್ಯಾಮ್ರಾಮನ್ಗೆ ಹೇಳ್ತಾರೆ, ಇದೊಂದು ಚಾಲೆಂಜು, ನಾನು ಮನೆಯೊಳಗೆಲ್ಲ ಹೋಗ್ತೀನಿ,
ನೀವು ಫಾಲೋ ಮಾಡಬೇಕಷ್ಟೇ. ಅದು ಲೈಟಿಂಗ್ ಮಾಡೋದು, ಕ್ಯಾಮ್ರಾಮನ್, ಭಾಳ ದೊಡ್ಡ ಸವಾಲು ಅದು. ಸಿನಿಮಾ ನೋಡೋರು ಗೊತ್ತಾಗಲ್ಲ, ಯಾಕೆಂದರೆ ಲೈಟಿಂಗ್ ಮಾಡುವಾಗ ಒಂದು ಲೈಟ್ ಎದುರಿಗೆ ಕ್ಯಾಮ್ರಾದ ಎದುರಿಗೆ ಬರಬಾರ್ದು, ಆಮೇಲೆ ರಿಫ್ಲೆಕ್ಷನ್ ಆಗಬಾರ್ದು, ಆಮೇಲೆ ಅವ್ರ ಮುಖದ ಮೇಲೆ ಶೇಡ್ ಬರಬಾರ್ದು, ಏನೇನೋ ಸವಾಲುಗಳಿರ್ತವೆ. ಅದನ್ನಿಟ್ಕೊಂಡು ಕ್ಯಾಮ್ರಾ ಫಾಲೋ ಮಾಡಬೇಕು ಅವ್ರನ್ನ. ರಾಜ್ಕುಮಾರ್ ಒಂದು ಹೆಜ್ಜೆ, ಅವ್ರು ಎಲ್ಲಿ ಇಲ್ಲಿ ಹೋಗ್ತೀನಿ ಅಂದ್ಕೊಂಡಿರ್ತಾರೋ ಅಲ್ಲೊಂದು ಹೆಜ್ಜೆ ಬದಲಾಯಿಸಲ್ಲ, ಯಾಕೆಂದರೆ ಬದಲಾಯಿಸ್ಬಿಟ್ರೆ ಟೆಕ್ನಿಷಿಯನ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ನೆನಪು ಇರುತ್ತೆ, ಕಾನ್ಷಿಯಸ್ಸು ಇರುತ್ತೆ, ಭಾವುಕವಾಗಿಯೂ ಇರ್ತಾರೆ, ಆ ಪಾತ್ರದೊಳಗೆ ಮುಳುಗೂ ಇರ್ತಾರೆ, ಪ್ರಜ್ಞೆಯೂ ಇರುತ್ತೆ. ಅದಕ್ಕೆ ಒಂದ್ಸಲ ಬಿ ವಿ ಕಾರಂತರು ಮೈಸೂರಿನಲ್ಲಿ ಒಂದು ಮಾತು ಹೇಳಿದರು, ಕಮಲ ಹಾಸನ್ ಹೆಂಗೆ ಆ್ಯಕ್ಟ್ ಮಾಡ್ತಾರೆ, ಅನುಪಮ್ ಖೇರ್ ಹೆಂಗೆ ಆ್ಯಕ್ಟ್ ಮಾಡ್ತಾರೆ, ನಾಜಿರುದ್ದೀನ್ ಶಾ ಹೆಂಗೆ ಆ್ಯಕ್ಟ್ ಮಾಡ್ತಾರೆ, ಅನಂತ್ನಾಗ್ ಹೆಂಗೆ ಆ್ಯಕ್ಟ್ ಮಾಡ್ತಾರೆ, ಶಂಕರ್ನಾಗೆ, ಇವನ್ನೆಲ್ಲ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಪ್ಪ ನಾವಿಟ್ಕೊಂಡು, ಇದೊಂಚೂರು ಅರ್ಥ ಮಾಡೋಕ್ಕಾಗತ್ತೆ. ಇದೆಲ್ಲ ಅವ್ರ ಕಾನ್ಷಿಯಸ್ಸು ಕೆಲಸ ಮಾಡ್ತಾ ಇರ್ತೀವಿ. ನಾನು ಇಲ್ಲಿ ಹಿಂಗೆ ಕೂತ್ಕೊಂಡ್ರೆ ಜನಕ್ಕೆ ಹಿಂಗೆ ಕಾಣಿಸ್ತದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಈ ರಾಜ್ಕುಮಾರು, ಎನ್ ಟಿ ಆರು, ಶಿವಾಜಿ ಗಣೇಶನ್ ಆ್ಯಕ್ಟ್ ಮಾಡ್ತಾರಲ್ಲ, ಇವಾಗ ಸ್ಕೂಲೇ ಇಲ್ಲ ಅಂತ, ಇವಾಗ ಸ್ಕೂಲೇ ಇಲ್ಲ, ಇವ್ರು ಆ ಪಾತ್ರ ಆಗ್ಬಿಡ್ತಾರೆ. ಹೋಗ್ಲಿ ಪಾತ್ರ ಆಗ್ಬಿಡ್ತಾರೆ ಅಂದ್ರೆ ಮೈ ಮರೆತ್ಬಿಡ್ತಾರೆ, ಇಲ್ಲ ಕಾನ್ಷಿಯಸ್ ಆಗಿ ಇರ್ತಾರೆ. ಪಾತ್ರ ಆಗಿ ಮೈ ಮರೆತ್ಬಿಟ್ರೆ ಏನೇನು ಮಾಡಿಬಿಡ್ಬೋದು, ಇಲ್ಲ ಕಾನ್ಷಿಯಸ್ ಆಗಿ ಇರ್ತಾರೆ. ಇದು ಬಹಳ ಸವಾಲಿದು. ಇಂಥ ಬಹಳ ದೊಡ್ಡ ಎಜುಕೇಷನ್ ಕೊಟ್ಟವ್ರು. ನಾನು ಅದಕ್ಕೆ ರಾಜ್ಕುಮಾರ್ ನನ್ನ ಕನ್ನಡದ ಮೇಷ್ಟ್ರು ಅಂತ ಇಲ್ಲೊಂದು ಪ್ರಬಂಧ ಬರೆದಿದ್ದೆ. ನಾನು ನನ್ನ ಕನ್ನಡ ಹೇಳ್ಕೊಟ್ಟವ್ರು, ಕನ್ನಡ ಹೆಂಗೆ ಮಾತಾಡಬೇಕು ಅಂತ ಹೇಳ್ಕೊಟ್ಟವ್ರು ಅಂತ. ಏನೇನು ಅದ್ಭುತಗಳಿವೆ ಅಂದರೆ, ನಾನು ಶ್ರೀಧರಮೂರ್ತಿ ಅವರ ಹತ್ರ ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದೆ. ರಾಜ ನನ್ನ ರಾಜ ಸಿನಿಮಾ ಬೇಡ, ಇದನ್ನು ಹೇಳ್ಬಿಟ್ಟು ಅದಕ್ಕೆ ಹೋಗ್ತೀನಿ. ಯುದ್ಧ ಭೂಮಿಗೆ ಬರ್ತಾರಲ್ಲ ಬಬ್ರುಹಾನ ಅರ್ಜುನ, ಎರಡು ಪಾತ್ರಗಳು, ನಟ ಒಬ್ಬರೇ ಅಲ್ವಾ, ಪಾತ್ರಗಳೆರಡು, ನಟ ಒಬ್ಬರೇ. ರಾಜ್ಕುಮಾರ್ ಮಾತಾಡುವಾಗ ಎದುರುಗಡೆ ಅರ್ಜುನ ಇಲ್ಲ, ಎದುರುಗಡೆ ಅರ್ಜುನ ಇದ್ರೆ ಏನೋ ಒಂಚೂರು ಹುಮ್ಮಸ್ ಬರೆಸ್ಕೊಂಡು ಸ್ಫೂರ್ತಿ ತಗೊಂಡು ಮಾತಾಡ್ಬೋದು. ಎದುರುಗಡೆ ಅರ್ಜುನ ಇಲ್ಲ, ಅವರಲ್ಲಿ ನಿಂತ್ಕೋಬೇಕಲ್ಲಿ. ನೀವು ಇಮ್ಯಾಜಿನ್ ಮಾಡಿ, ಇಡೀ ಫ್ರೇಮ್ ಕ್ಲೋಸ್ ಫ್ರೇಮು, ಕ್ಲೋಸ್ ಶಾರ್ಟ್ ಫ್ರೇಮ್, ಕ್ಲೋಸ್ ಅಪ್ ಫ್ರೇಮ್, ಅದು ಎಡಗೈಯಲ್ಲಿ ಬಿಲ್ಲಿದೆ. ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಇರೋದು ಬಲಗೈ ಮಾತ್ರ, ಓಡಾಡೋಕ್ಕೂ ಜಾಗ ಇಲ್ಲ, ರಥದ ಮೇಲೆ ನಿಂತ್ಬಿಟ್ಟಿದ್ದಾರೆ. ನೀವು ಇಮ್ಯಾಜಿನ್ ಮಾಡಿ, ಒಬ್ಬ ನಟನಿಗೆ ಎಷ್ಟು ಕಷ್ಟ ಇದು. ಓಡಾಡ್ಕೊಂಡು ಆ್ಯಕ್ಟ್ ಮಾಡ್ಬೋದು, ಸ್ವಲ್ಪ ಏನೋ ನಮ್ಮ ಭಾವ ತೋರ್ಸೋಕೆ ಅನುಕೂಲ ಆಗುತ್ತೆ. ಒಂದೇ ಕಡೆ ನಿಂತ್ಕೊಂಡು ಕ್ಲೋಸಪ್ ಫ್ರೇಮಲ್ಲಿ ಒಂದೇ ಕೈಯಲ್ಲಿ ಇಷ್ಟೆಲ್ಲ ಭಾವ, ಏನೆಲ್ಲ ಭಾವಗಳಿವೆ ಅಲ್ಲಿ ಅಂದರೆ, ಅರ್ಜುನನ ಮೇಲೆ ಸಿಟ್ಟು, ಅರ್ಜುನನ ಮೇಲೆ ಭಕ್ತಿ, ತನ್ನ ತಾಯಿಯೇ ಬಂದು ರಥದ ಮೇಲೆ ಕೂತ್ಕೋತಾಳೆ, ಆವಾಗ ಕರಗಿ ಹರಿದೋಗ್ಬಿಡ್ತಾನೆ. ಕಾಮದಿಂದಲೋ ಪ್ರೇಮದಿಂದಲೋ ಒಂದಾದ ತಂದೆ ತಾಯಿಗಳು ನನ್ನೆದುರಿಗೆ ದರ್ಶನ ಕೊಡ್ತಿದ್ದಾರೆ ಅಂತ ಭಾವುಕನಾಗ್ಬಿಡ್ತಾನೆ. ಇದ್ದಕ್ಕಿದ್ದಂಗೆ ರೋಷದಿಂದ ಪುಟಿತಾನೆ, ಕಿಡಿ ಹಾರಿಸ್ತಾನೆ, ವ್ಯಂಗ್ಯ ಮಾತಾಡ್ತಾನೆ. ನಿನ್ನಂಥ ಹುಲುಮಾನವನ ಧ್ವಂಸಕ್ಕೆ ಕೃಷ್ಣನ ಸಹಾಯ ನನಗೆದು ಬೇಕಾಗಿಲ್ಲ ಅಂತಾನೆ. ಈ ಅಹಂಕಾರದಿಂದಲೇ ಅವನನ್ನು ಮರೆತು ಬಂದೆಯಾ ಅಂತ ರೇಗಿಸ್ಬೇಕು. ಎಷ್ಟು ಬಗೆಯ ಭಾವಾಂದೋಲನ. ಹುಣಸೂರು ಕೃಷ್ಣಮೂರ್ತಿಯವ್ರಿಗೂ ಸಲ್ಯೂಟ್ಸ್. ಅಂಥ ಅದ್ಭುತವಾದ ಸಾಹಿತ್ಯ. ಅಂಥದ್ದೊಂದು ಸೀನ್ ಕ್ರಿಯೇಟ್ ಮಾಡೋದಿದೆಯಲ್ಲ, ತನ್ನ ತಾಯಿ, ತನ್ನ ಹೆತ್ತ ತಾಯಿ ಎದುರುಗಡೆ ಕೂರೋದು, ತನ್ನ ಇನ್ನೊಬ್ಬ ತಾಯಿ ಬಂದು ತನ್ನ ರಥದಲ್ಲಿ ರಥವನ್ನು ನಡೆಸೋದು, ಎಂಥ ಡ್ರಾಮ್ಯಾಟಿಕ್ ಸಿಚುವೇಶನ್ ಇದು. ಇದೆಲ್ಲವನ್ನೂ ರಾಜ್ಕುಮಾರ್, ರಾಜ್ಕುಮಾರ್ ಅನ್ನುವ ಒಂದು ವ್ಯಕ್ತಿ ನಿರ್ವಹಿಸಬೇಕು, ಎದುರುಗಡೆ ಯಾವ ಪಾತ್ರವೂ ಇಲ್ಲ. ಮತ್ತೆ ಅರ್ಜುನ ಆದಾಗ ತನಗೆ ಇಷ್ಟವಿಲ್ಲದೆ ಇರುವ ಹೆಂಡತಿ ಬಂದು ಕೂತಿದ್ದಾಳಲ್ಲಿ, ತಾನು ಇಷ್ಟಪಡದೇ ಇರುವಂಥ ಹೆಂಡತಿ ಬಂದು ಕೂತಿದ್ದಾಳೆ, ಅವಳು ರಥ ನಡೆಸ್ತಿದ್ದಾಳೆ, ನಾನು ನಿನ್ನ ಕಡೆ ಅಂತ ಹೇಳ್ತಿದ್ದಾಳೆ, ಆ ಅಸಮಾಧಾನವನ್ನು ತೋರಿಸ್ಬೇಕು. ಏನು ಸರ್ ಇದು, ಏನು ಸರ್ ಇದು, ಒಬ್ಬ ಮನುಷ್ಯ ಇದನ್ನು ನಿರ್ವಹಿಸೋದು ಅಂದರೆ. ರಾಜ್ಕುಮಾರ್ ಇಸ್ ಒನ್ ಅಂಡ್ ಓನ್ಲಿ, ಒನ್ ಅಂಡ್ ಓನ್ಲಿ ಒಬ್ಬರೇ ಇಷ್ಟೆಲ್ಲ ಭಾವಗಳನ್ನು ತಾನು ಆವಾಹನೆ ಮಾಡಿಕೊಂಡು ಮಾತಾಡೋದು ಸಾಧ್ಯ ಆಗೋದು ರಾಜ್ಕುಮಾರ್ ಒಬ್ಬರಿಗೆ. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಗೆದ್ದ ನಿನ್ನ ಶೌರ್ಯ ಪರಾಕ್ರಮ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೇ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಅದು ಹುಡುಗ ಮಾತಾಡೋದು,
ಅಪ್ಪ ಮಾತಾಡಿ ನೋಡಿ, ಮದಾಂಧ, ಅವರಿವರನ್ನು ಕೊಂದೆ ಎಂದು ಸೊಕ್ಕಿನಿಂದ ಮೆರೆಯುವ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಈ ಪಾರ್ಥನ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಆ ಗಾಂಭೀರ್ಯ ಎಷ್ಟು ಕಷ್ಟ ಅಲ್ಲ. ರಾಜ್ಕುಮಾರ್ ಅವ್ರನ್ನ ಅಣು ಅಣುವಾಗಿ ಅರ್ಥ ಮಾಡ್ಕೊತಾ ಹೋಗ್ತಿದ್ರೆ ಇದು ಯಾವ ಪರ್ವತನಪ್ಪ ಇದು, ಕನ್ನಡ ನಾಡು ಇಂಥ ಪುಣ್ಯಾತ್ಮನನ್ನು ಹುಟ್ಟಿಸ್ಕೊಬಿಡ್ತಲ್ಲ ಅಂತ ಅನ್ಸುತ್ತೆ. ಧನ್ಯ ಅಂತ ಅನ್ಸುತ್ತೆ ನಮ್ಮ ದೇಶ, ಧನ್ಯ ಅನ್ಸುತ್ತಿಲ್ಲ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು. ನಾನು ಅದಕ್ಕೆ ಬಹಳ ಸಲ ಹೇಳ್ತೀನಿ, ಕನ್ನಡ ಭಾಷೆಯಲ್ಲಿ ಇವರೆಲ್ಲರೂ ಬೇಂದ್ರೆ ಮಾತಾಡುವಾಗ, ಬೇಂದ್ರೆ ಹಾಡುವಾಗ, ನರಸಿಂಹಸ್ವಾಮಿಯವ್ರ ಪದ್ಯ ಕೇಳುವಾಗ, ರಾಜ್ಕುಮಾರ್ ಅಭಿನಯಿಸುವಾಗ ನಮ್ಗನ್ಸೋದು ಈ ನಾಡಲ್ಲಿ ಹುಟ್ಟುಬಿಟ್ಟಲ್ಲ, ಧನ್ಯ ಅಲ್ವ ನಾವು. ನಾನು ಬೇರೆ ವ್ಯಕ್ತಿಗಳನ್ನ ಹೇಳ್ತಿದ್ದೀನಿ, ಇದು ಬಿಟ್ಟು ಬೇಕಾದಷ್ಟು ಜನ ಕಲಾವಿದರಿದ್ದಾರೆ, ಎಲ್ಲರದ್ದು ಇದು ಬಹಳ ದೊಡ್ಡ ಸಾಧನೆ ಮಾಡಿದವರಿದ್ದಾರೆ. ವಿಷ್ಣುವರ್ಧನ್ ಇದ್ದಾರೆ, ಕಲ್ಯಾಣ್ ಕುಮಾರ್ ಇದ್ದಾರೆ, ದೇರ್ ಆರ್ ಗ್ರೇಟ್. ಆದರೆ ಮೇಲು ವ್ಯಕ್ತಿಗಳು ಎಂತ ಕನ್ನಡ ಭಾಷೆಯನ್ನು ಕೇಳಬೇಕು ನೀವು.